ಮದುವೆ ಆಗ್ತಾ ಹೋದ ಹೆಣ್ಣಿಗೆ ಮಹಾರೋಗಿ ಅಂತ ಕಾಣ್ತಾರೆ ಅಲ್ವೇನೋ? ಓ ಮಾದೇವಿ, ಸಾಕು ಮಾಡಿ ನಿನ್ನ ರಗಳೆ. ಮಾತೆತ್ತಿದರ ಸಾಕು, ವೇದಾಂತರ ಶುರು ಮಾಡ್ತೀಯಲ್ಲ. ಮದುವೆ ಇದೆಯಲ್ಲ ನಿನ್ನ ಪಾಲ್ಗಿರ್ಲಮ್ಮ. ಅಲ್ಲೇ ಮದುವೆ ಬೇಡ ನೋಡು, ಮತ್ತೇಕೆ ನಿನ್ನ ಪ್ರಿಯತಮನೊಡನೆ ಚಕ್ಕಂದಾಡ್ತೀಯ? ಪ್ರೀತಿ ಮಾಡಿದ್ದು ಮದುವೆಗೋಸ್ಕರ ಅಲ್ಲ ಕಣೆ, ಮಜಾ ಮಾಡೋದಕ್ಕೆ. ಹರಿಯು ನೀರು ಕಣ್ಣಿಗೆ ಕಂಡಾಗ ಕುಡಿಯಲು ಬೇಯಿಸಬಾರ್ದು. ಬಾಯಾರಿಕೆ ಆದಾಗ ನೀರು ಕುಡಿದ್ರೆ ಬಾಯಿಗೆ ಇರುವುದು. ಮೈಯಲ್ಲಿ ಯೌವನ ನೋಡಿ ಆನಂದ ಪಡ್ಬಿಡ್ ಕಣೆ. ಯಾವತ್ನ ಮಜಾ ಮಾಡ್ತಾ ಬಿಡ್ಬೇಕು. ಇತ್ತೀಚೆಗೆ ನಿನ್ನ ತಲೆ ತುಂಬಾ ಕೆಡ್ತೈತೆ ನೋಡು. ಏನೋ ನನ್ನ ಕೆಡ್ತೈತೆ ಅಂತ ತಿಳ್ಕೊಂಡು ನಾನು ಬುದ್ಧಿ ಮಾತು ಹೇಳಿದೆ. ನೀನ್ ನನ್ನ ಮಾತು ಕೇಳದೆ ಹೋದ್ರೆ ನಿನ್ನ ಬಾಳ ಮಣ್ಣಾಗುತ್ತೆ. ಸ್ವಲ್ಪ ಎಚ್ಚರದಿಂದಿರಮ್ಮ. ಎಚ್ಚರದ ಉಪದೇಶ ನಾನು ತುಚ್ಛವಾಗಿ ಕಾಣ್ತೇನೆ ಅಣ್ಣ. ನಾಳೆ ನನ್ನ ಸತ್ಯ ಮೇಲೆ ನನ್ನ ಮಗ ಅನಾಥ ಆಗುತ್ತಾನೆ. ನನ್ನ ಮಗನ ದತ್ತಕನಾಗಿ ತೆಗೆದುಕೊಂಡು ಅವನಿಗೆ ವಿದ್ಯೆ ಬುದ್ಧಿ ಕಲಿಸಿ ಉನ್ನತ ಮಟ್ಟದಲ್ಲಿ ಉದ್ಯೋಗ ಕೊಡಿಸೋಣ. ಮುಂದೆ ನಿನ್ನ ಮಗಳನ್ನು ಮದುವೆ ಮಾಡೋಣ ಅಂತ ವಚನ ತೆಗೆದುಕೊಂಡಿದ್ದಾನೆ. ಆ ವಚನ ಪಾಲಿಸಕ್ಕಾಗಿ ನನ್ನ ತಂದೆರು ಮಂಜು ಮಾವನ ಜೊತೆ ಮದುವೆ ಮಾಡಲು ನಿರ್ಧಾರ ಮಾಡಿದೆ. ಅಂದಾಗ ನನ್ನ ಮನಸ್ಸಾರಿ ಮಂಜು ಮಾವನ ಪ್ರೀತಿ ಮಾಡಿದ್ರೆ ತಪ್ಪೇನಿದೆ ಹೇಳಿ? ಮಾರಳೆ, ತಪ್ಪು ನಿಂದಲ್ಲ, ನಂದೆ. ಸರಿ, ನಾನಿನ್ನೀಗ ಅರ್ಜೆಂಟ್ ಹೋಗಿ ಲೈಬ್ರರಿಗೆ ಹೋಗ್ಬೇಕು. ಮಾಡ್ತೀನಿ. ಮಾತಿನ ಬರದಲ್ಲಿ ಬಂದು ಹೇಳೋ ವಿಷಯನೇ ಮರ್ತು ಬಿಟ್ಟೆ. ನಾಳೆ